हेलो स्टूडेंट्स, वेलकम टू एवरशाइन कोचिंग सेंटर। माई सेल्फ शाह फैसल सर हियर। डियर स्टूडेंट्स, टुडे वी आर गोइंग टू डिस्कस ऑफ क्लास 10th SSLC कर्नाटका स्टेट बोर्ड थर्ड लैंग्वेज कन्नड़ा। ओके मक्कले, इवत्तु नावु 10ने तरगतिय तृतीय भाषे कन्नड बग्गे स्वल्प विषय ತಿಳ್ಕೊಳ್ಳೋಣ. ಆ್ಯಸ್ ಯು ಆಲ್ ನೋಸ್ ಇಟ್, ಡ್ಯೂ ಟು ದಿಸ್ ಕೋವಿಡ್-19 ಓಕೆ ಡ್ಯೂ ಟು ದಿಸ್ ಕೋವಿಡ್-19 ವಿ ಹ್ಯಾವ್ ಮಿಸ್ಡ್ ಮೋರ್ ನಂಬರ್ ಆಫ್ ಕ್ಲಾಸಸ್, ರೈಟ್? ಮಚ್ ಕ್ಲಾಸಸ್ ಹೆಸ್ ಬಿನ್ ಮಿಸ್ಡ್ ಫ್ರಮ್ ಅಸ್. ಸೊ ನೋ ವಾಟ್ ದ ಗೌರ್ಮೆಂಟ್ ಹ್ಯಾಸ್ ಪ್ಲ್ಯಾನ್ಡ್, ದ ಎಜುಕೇಷನ್ ಡಿಪಾರ್ಟ್ಮೆಂಟ್ ಹ್ಯಾಸ್ ಪ್ಲ್ಯಾನ್ಡ್ ಸಿನ್ಸ್ ದ ನಂಬರ್ ಆಫ್ ಪೀರಿಯಡ್ಸ್ ದ ಸ್ಟೂಡೆಂಟ್ಸ್ ಹ್ಯಾವ್ ಲಾಸ್ಟ್. That is the reason. Now they are going to reduce the number of contents also by assuming the classes are going to be held for 120 days. Okay? Ivaga 120 dina class nadiyutte anta antkondi ee pattern ge tayarisi ee pattern tayarisiddare. Okay? Abhi जो सिचुएशन चल रहा है इस वजह से हमारे क्लासेस बहुत से मिस हो चुके हैं. इस कारण अभी कर्नाटका स्टेट गवर्नमेंट एजुकेशन डिपार्टमेंट ने 120 डेज का प्लान को तैयार किया गया है. ओके नो लभ्यविरो अवधिगलु मीन्स नंबर ऑफ पीरियड्स वी आर गेटिंग 80 पीरियड्स नाउ. वी आर गेटिंग 80 पीरियड्स थर्ड लैंग्वेज कन्नड़ा for the year 2020-21. Now we are going to study here from which are the chapters, what are the contents they have deleted, which chapter they have deleted and which chapter we want to study. Iga navu ondu vishaya idralli tilkolana, yav yav paatha navu odbeku, yav paatha odbadu final exam goskara, yav paatha dinda athava padya dinda yavdu swalpa ಇರುತ್ತೆ ಕಂಟೆಂಟ್ಸ್ ಡಿಲೀಟ್, ಫುಲ್ ಚಾಪ್ಟರು ಡಿಲೀಟ್ ಆಗಿರಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ಕಂಟೆಂಟ್ ಡಿಲೀಟ್ ಮಾಡಿರ್ತಾರೆ ಅಂಥದ್ದೂ ಇದೆ. ಇದು ಬರೀ ಕನ್ನಡಗಲ್ಲ, ಕನ್ನಡ, ಇಂಗ್ಲೀಷ್, ಹಿಂದಿ, ಮ್ಯಾಥ್ಸ್, ಸೈನ್ಸ್, ಸೋಷಲ್ ಎಲ್ಲ ಸಬ್ಜೆಕ್ಟು ಮತ್ತು ಎಲ್ಲ ಲ್ಯಾಂಗ್ವೇಜಸ್ನಲ್ಲೂ ಸ್ವಲ್ಪ ಸಿಲೆಬಸ್ಗೆ ಕಡಿತ ಮಾಡಿದ್ದಾರೆ. ದೇ ಹ್ಯಾವ್ ರೆಡ್ಯೂಸ್ಡ್, ಉಸ್ಕೋ ಕಮ್ ಕಿಯಾ ಗಯಾ ಹೈ. ಜೈಸಾ ಆಪ್ಕೆ ಸೀನಿಯರ್ಸ್ ಜಿಸ್ ತರಹ ಸೆ ಲಾಸ್ಟ್ ಇಯರ್ ಪಡೆಯೇ ಥೆ ಉಸಿ ತರಹ ಸೆ ಆಪ್ ಭಿ ಪಡ್ನಾ ಹೈ. लेकिन क्योंकि हमारे क्लासेस बहुत मिस हो चुके हैं इस कारण थोड़े टॉपिक्स को डिलीट किया गया है. अब इसके बारे में हम थोड़ा चर्चा करेंगे, कौन सा हमारे को पढ़ना है, कौन सा नहीं पढ़ना है, किसको पढ़ना है और किसको नहीं पढ़ना है, इसके बारे में हम इस सेशन में डिस्कस करेंगे. ओके नाउ इफ यू हैव नॉट सब्सक्राइब टू अवर यूट्यूब चैनल, अगर से आप हमारे इस YouTube चैनल को अभी तक सब्सक्राइब नहीं किए हैं तो प्लीज़ सब्सक्राइब करिए. हमारा YouTube चैनल का नाम है, आवर YouTube चैनल नेम इज़ Evershine Coaching Groups. दिस इज़ अवर YouTube चैनल नेम. इल्लीवरेगू नीवु नम्म चैनल के सब्सक्राइब माडिल्ल अंद्रे दयविट्टु नम्म चैनल के सब्सक्राइब माडि. इन्न तुंबा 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 इन्फॉर्मेशन नावु निमगे इल्लिंद कोड्ता होगुत्तीवि. ओके, you can use this only for education purpose. Our channel is meant for education purpose. Let's begin. See students, now first chapter here, krama sankhye, idu krama sankhye, ee column nodkoli, ghataka athava paathada hesaru matte kadita gulida ghataka athava kalikaamshagalu idru bagge navu charchisona. Please you no need to concentrate this. Okay, ಇದು ಏನು ಇಲ್ಲ ಅಂದರೆ ನಂದು ಬೇರೆ ವಿಡಿಯೋಸ್ ನೋಡಿದರೆ ಇದ್ರ ಬಗ್ಗೆ ನಾನು ನಿಮಗೆ ವಿಷಯ ತಿಳಿಸಿದ್ದೀನಿ. ಈಗ ಸದ್ಯಕ್ಕೆ ನಾವು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಈ ಕಾಲಮ್ನಲ್ಲಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಜಸ್ಟ್ ವಿ ಕಾನ್ಸಂಟ್ರೇಟ್ ಆನ್ ಘಟಕ ಅಥವಾ ಪಾಠದ ಹೆಸರು, ದಿಸ್ ಕಾಲಮ್ ವಿ ಸಿ, ಆ್ಯಂಡ್ ಕಡಿತಗೊಳಿಸಿದ ಘಟಕ ಅಥವಾ ಕಲಿಕಾಂಶಗಳು, ವಿಚ್ ಆರ್ ದ ಟಾಪಿಕ್ಸ್ ಆರ್ ಚಾಪ್ಟರ್ಸ್ ದೇ ಹ್ಯಾವ್ ಡಿಲಿಟೆಡ್. ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್ ಆ್ಯಂಡ್ ದಿಸ್ ಈಸ್ ದ ರೀಸನ್ ಜಸ್ಟಿಫಿಕೇಶನ್. ಇದರ ಪೇ ರೀಸನ್ ದಿಯಾ ಗಯಾ, इस कॉलम में क्या दिया गया है, किसको पढ़ना है और किसको नहीं पढ़ना है, ये कॉलम में दिया गया है. ये कॉलम ना ओद ओद अद्र बे
ನಮಗೆ ಹೇಳಿದ್ದಾರೆ. ಇದು ಪಾಠದ ಅಥವಾ ಪದ್ಯದ ಹೆಸರು, ಈ ಕಾಲಮ್ನಲ್ಲಿ ಬರುತ್ತೆ. ಇಲ್ಲಿ ರೀಸನ್, ದಟ್ ಈಸ್ ನಥಿಂಗ್ ಬಟ್ ಜಸ್ಟಿಫಿಕೇಷನ್, ನಮಗೆ ರೀಸನ್ ಕೊಡ್ತೀವಿ ಏನಕ್ಕೆ ನಾವು ಇದಕ್ಕೆ ಉಳಿಸ್ಕೊಂಡಿದ್ದೀವಿ, ಏನಕ್ಕೆ ನಾವು ಇದಕ್ಕೆ ತೆಗಿತಾ ಇದ್ದೀವಿ ಅಂತ. ಓಕೆ, ಕಡಿತಗೊಳಿಸಿದ ಸಮರ್ಥನೆ, ದೇ ಆರ್ ಗಿವಿಂಗ್ ದ ರೀಸನ್ ಹಿಯರ್. ಲೇಟರ್ ಯು ಕ್ಯಾನ್ ಸ್ಟಡಿ ದಿಸ್ ಕಾಲಮ್. ನೌ ಲೆಟ್ ಸ್ಟಾರ್ಟ್ ಫ್ರಮ್ ಹಿಯರ್. ಯೂನಿಟ್ ಒನ್ ಅಥವಾ ಕ್ರಮ ಸಂಖ್ಯೆ ಒಂದು, ಲಾಕಪ್ಪಿನಲ್ಲಿ ಒಂದು ರಾತ್ರಿ. ಇದು ಗದ್ಯ, ಇದು ಗದ್ಯ ಲೆಸನ್. ಲಾಕಪ್ಪಿನಲ್ಲಿ ಒಂದು ರಾತ್ರಿ ಉಳಿಸಿಕೊಳ್ಳಲಾಗಿದೆ, ಮೀನ್ಸ್ ದಿಸ್ ಈಸ್ ದೇರ್, ವಿ ವಾಂಟ್ ಟು ಸ್ಟಡಿ ದಿಸ್, ಹಮೇ ಇಸ್ಕೋ ಪಡ್ನಾ ಹೈ, ಇಸ್ ಪೂರೇ ಚಾಪ್ಟರ್ ಕೋ ಹಮಾರೇ ಕೋ ಪಡ್ನಾ ಹೈ. ನೆಕ್ಸ್ಟ್ ಪಾಠ ನಂಬರ್ ಮೀನ್ಸ್ ನಂಬರ್ ಟು, ಕ್ರಮ ಸಂಖ್ಯೆ ಎರಡು, ಕಟ್ಟತ್ತೇವ ನಾವು ಪದ್ಯ. ಕಟ್ಟತ್ತೇವ ನಾವು, ಇದು ಬಂದು ಪದ್ಯ. ಉಳಿಸಿಕೊಳ್ಳಲಾಗಿದೆ ಮೀನ್ಸ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್ ಆಲ್ಸೋ, ನೋ ಚೇಂಜ್, ವಿ ಹ್ಯಾವ್ ಟು ಸ್ಟಡಿ ದಿಸ್. ನೆಕ್ಸ್ಟ್ ಯೂನಿಟ್ ನಂಬರ್ ತ್ರೀ, ಕೊಡಗಿನ ಗೌರಮ್ಮ ಪದ್ಯ. ಕೊಡಗಿನ ಗೌರಮ್ಮ, ಉಳಿಸಿಕೊಳ್ಳಲಾಗಿದೆ ಮೀನ್ಸ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್ ಆಲ್ಸೋ. ಇಸ್ ಇಸ್ ಕ್ಲಿಯರ್? ನೆಕ್ಸ್ಟ್ ಭೂಮಿ ತಾಯ, ಭೂಮಿ ತಾಯ ಕುಡಿಗಳು. ಭೂಮಿ ತಾಯ ಕುಡಿಗಳು. ಹಿಯರ್ ದೇ ಹ್ಯಾವ್ ನಾಟ್ ಗಿವನ್ ಎನಿಥಿಂಗ್ ಇನ್ಫಾರ್ಮೇಶನ್, ಮೀನ್ಸ್ ಈವನ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್ ಆಲ್ಸೋ. ಈವನ್ ವಿ ಆರ್ ಸ್ಟಡಿಂಗ್ ದಿಸ್ ಆಲ್ಸೋ, ಅಭ್ಯಾಸ ಚಟುವಟಿಕೆಯಲ್ಲಿ ಒಂದು ಅವಧಿಯನ್ನು ತಗೊಂಡು ಇದು ಕಂಪ್ಲೀಟ್ ಮಾಡ್ತಾರೆ. ದಟ್ ಈಸ್ ನಥಿಂಗ್ ಬಟ್ ಉಳಿಸಿಕೊಳ್ಳಲಾಗಿದೆ. ಇಟ್ಸ್ ಕಂಟಿನ್ಯೂಡ್ ಹಿಯರ್. ಓಕೆ, ದಿಸ್ ಟಾಪಿಕ್ ಇಸ್ ಕಂಟಿನ್ಯೂಡ್ ಹಿಯರ್, ಉಳಿಸಿಕೊಳ್ಳಲಾಗಿದೆ. ನೆಕ್ಸ್ಟ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ದಟ್ ಚಾಪ್ಟರ್. ನೆಕ್ಸ್ಟ್ ಯೂನಿಟ್ ನಂಬರ್ ಫೈವ್, ಕ್ರಮ ಸಂಖ್ಯೆ ಐದು, ಶಿಶುನಾಳ ಶರೀಫ ಸಾಹೇಬರು ಪದ್ಯ. ಶಿಶುನಾಳ ಶರೀಫ ಸಾಹೇಬರು, ಉಳಿಸಿಕೊಳ್ಳಲಾಗಿದೆ. ಈವನ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್. ಗ್ರಂಥಾಲಯದಲ್ಲಿ, ಇದು ಬಂದು ಪದ್ಯ, ಇದು ಬಂದು ಪದ್ಯ. ಗ್ರಂಥಾಲಯದಲ್ಲಿ ಇದು ಕೈ ಬಿಡಲಾಗಿದೆ, ಇಟ್ ಮೀನ್ಸ್ ವಿ ಆರ್ ನಾಟ್ ಗೋಯಿಂಗ್ ಟು ಸ್ಟಡಿ ದಿಸ್. ಹಿ ಹ್ಯಾಸ್ ಗಿವನ್ ದ ರೀಸನ್ ಹಿಯರ್. ಪುಸ್ತಕ ಅಥವಾ ಜ್ಞಾನಕ್ಕೆ ಸಂಬಂಧಿಸಿದ ಒಂದು ಗದ್ಯ, ನನ್ನ ಪುಸ್ತಕ ಪ್ರಪಂಚ ಹಾಗೂ ಒಂದು ಪದ್ಯ ಗ್ರಂಥಾಲಯದಲ್ಲಿ ಎಂಬ ಪದ್ಯವಿದ್ದು, ಇವುಗಳಲ್ಲಿ ಗ್ರಂಥಾಲಯದಲ್ಲಿ ಎಂಬ ಪದ್ಯವನ್ನು ಕೈಬಿಡಲಾಗಿದೆ. ಓಕೆ, ಹಿಯರ್ ವಿ ಹ್ಯಾವ್ ನನ್ನ ಪುಸ್ತಕ ಪ್ರಪಂಚ, ನನ್ನ ಪುಸ್ತಕ ಪ್ರಪಂಚ ಹಾಗೂ ಒಂದು ಪದ್ಯ ಗ್ರಂಥಾಲಯದಲ್ಲಿ. ಓಕೆ, ಎಂಬ ಪದ್ಯವಿದ್ದು ಇವುಗಳಲ್ಲಿ ಗ್ರಂಥಾಲಯದಲ್ಲಿ ಎಂಬ ಪದ್ಯವನ್ನು ಕೈಬಿಡಲಾಗಿದೆ. ಇದರಲ್ಲಿ ಗ್ರಂಥಾಲಯದಲ್ಲಿ, ಗ್ರಂಥಾಲಯದಲ್ಲಿ ಎಂಬ ಪದ್ಯ ಗ್ರಂಥಾಲಯದಲ್ಲಿ ಕರ್ಕೈ ಜೋ ಹೈ ನಿಕೆ ಬಿಟ ಇಸ್ಕೋ ನಿಕಾಲ ಗಯ, ಗ್ರಂಥಾಲಯದಲ್ಲಿಕ್ಕೂ ನಿಕಾಲ ಗಯ. ಓಕೆ, ದೇ ಹ್ಯಾವ್ ರಿಮೂವ್ಡ್ ಗ್ರಂಥಾಲಯದಲ್ಲಿ. ವಿ ಆರ್ ನಾಟ್ ಗೋಯಿಂಗ್ ಟು ಸ್ಟಡಿ ದಿಸ್ ಗ್ರಂಥಾಲಯದಲ್ಲಿ ಕಾನ್ಸೆಪ್ಟ್. ನೆಕ್ಸ್ಟ್ ಕಮ್ ಬ್ಯಾಕ್ ಟು ದಿಸ್. ಧ್ವಜರಕ್ಷಣೆ ಗದ್ಯ, ಧ್ವಜರಕ್ಷಣೆ ವಿ ಆರ್ ನಾಟ್ ಗೋಯಿಂಗ್ ಟು ಸ್ಟಡಿ ದಿಸ್. ವಿ ಆರ್ ನಾಟ್ ಗೋಯಿಂಗ್ ಟು ಸ್ಟಡಿ ದಿಸ್ ಧ್ವಜರಕ್ಷಣೆ. ಓಕೆ, ನೆಕ್ಸ್ಟ್ ಹಿ ಹ್ಯಾಸ್ ನಾಟ್ ಗಿವನ್ ದ ಟೈಟಲ್ ಆಫ್ ದಿಸ್, ಬಟ್ ಹಿ ಹ್ಯಾಸ್ ಗಿವನ್ ಬಿಲೋ, ಯು ಕ್ಯಾನ್ ಸಿ ಹಿಯರ್. ಬಸವಣ್ಣನವರ ವಚನಗಳು ಪದ್ಯ. ಬಸವಣ್ಣನವರ ವಚನಗಳು, ಉಳಿಸಿಕೊಳ್ಳಲಾಗಿದೆ. ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್. ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್. ನೆಕ್ಸ್ಟ್ ಕರ್ನಾಟಕದ ವೀರ ವನಿತೆಯರು ಗದ್ಯ, ಉಳಿಸಿಕೊಳ್ಳಲಾಗಿದೆ. ಈವನ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್. ಉದರ ವೈರಾಗ್ಯ ಪದ್ಯ. ಓಕೆ, ಉದರ ವೈರಾಗ್ಯ, ಉಳಿಸಿಕೊಳ್ಳಲಾಗಿದೆ. ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್. ನೆಕ್ಸ್ಟ್ ಕ್ರಮ ಸಂಖ್ಯೆ ಹನ್ನೊಂದು, ನನ್ನ ಪುಸ್ತಕ ಪ್ರಪಂಚ. ವಿ ಹ್ಯಾವ್ ಡಿಸ್ಕಸ್ಡ್ ಇನ್ ದಟ್ ರೈಟ್, ವಿ ಹ್ಯಾವ್ ಡಿಸ್ಕಸ್ಡ್ ಇಯರ್ ನೋ ಗ್ರಂಥಾಲಯದಲ್ಲಿ. ಎಸ್ ಗಿವನ್ ಇಯರ್ ನೋ ಚಿಲ್ಡ್ರನ್ಸ್, ಕೆನ್ ಯು ಸಿ ಹಿಯರ್ ನನ್ನ, ಕೆನ್ ಯು ಸಿ ಹಿಯರ್ ನನ್ನ ಪುಸ್ತಕ ಪ್ರಪಂಚ. ಎಸ್ ಗಿವನ್ ಇಯರ್ ನೋ, ದಿಸ್ ಈಸ್ ದೇರ್ ಬಟ್ ಗ್ರಂಥಾಲಯದಲ್ಲಿ ಇಸ್ ನಾಟ್ ದೇರ್. ಗ್ರಂಥಾಲಯದಲ್ಲಿ ಇಸ್ ನಾಟ್ ದೇರ್, ಇಟ್ ಮೀನ್ಸ್ ಹಿಯರ್ ವಿ ಹ್ಯಾವ್ ಗೋಯಿಂಗ್ ಟು ಡಿಸ್ಕಸ್ ದಟ್ ಪೊಯಮ್. ಇಲ್ಲಿ ನಾವು ಪದ್ಯ ಬಗ್ಗೆ ನೋಡೋಣ. ದಟ್ ಈಸ್ ನಥಿಂಗ್ ಬಟ್ ನನ್ನ ಪುಸ್ತಕ ಗದ್ಯ, ಇದು ನನ್ನ ನನ್ನ ಪುಸ್ತಕ ಬಂದು ಗದ್ಯ, ಉಳಿಸಿಕೊಳ್ಳಲಾಗಿದೆ. ಓಕೆ, ನನ್ನ ಪುಸ್ತಕ ಪ್ರಪಂಚ, ಇದು ಬಂದು ಗದ್ಯ, ಇದು ಉಳಿಸಿಕೊಳ್ಳಲಾಗಿದೆ. ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್. ಗ್ರಂಥಾಲಯದಲ್ಲಿ ವಿ ಆರ್ ನಾಟ್ ಸ್ಟಡಿಂಗ್, ಬಟ್ ನನ್ನ ಪುಸ್ತಕ ಪ್ರಪಂಚ ವಿ ಆರ್ ಸ್ಟಡಿಂಗ್. ನೆಕ್ಸ್ಟ್ ಜನಪದ ಗೀತೆ ಪದ್ಯ, ಉಳಿಸಿಕೊಳ್ಳಲಾಗಿದೆ, ಮೀನ್ಸ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್.
ಇದು ನಾವು ಓದುತ್ತೆ ಇದು ನಾವು ಓದ್ತೀವಿ ಫೈನಲ್ ಎಕ್ಸಾಮ್ಗೋಸ್ಕರ ಓಕೆ ಪಠ್ಯಪೂರಕ ಅಧ್ಯಯನ ಇದರಲ್ಲಿ ಪಠ್ಯಪೂರಕ ಅಧ್ಯಯನ ಚಿಲ್ಡ್ರನ್ಸ್ ಇನ್ ದಿಸ್ ಪಠ್ಯಪೂರಕ ಅಧ್ಯಯನ ದಟ್ ಸಪ್ಲಿಮೆಂಟರಿ ರೀಡಿಂಗ್ ವಿ ಸೇ ದಟ್ ಓಕೆ ಹೀಗೊಂದು ಟಾಪ್ ಪ್ರಯಾಣ ಓನ್ಲಿ ದಿಸ್ ಇನ್ ದಿಸ್ ಪಠ್ಯಪುಸ್ತಕ ಅಧ್ಯಯನ ಇನ್ ದಿಸ್ ಓನ್ಲಿ ದಿಸ್ ಈಸ್ ಡಿಲಿಟೆಡ್ ರೆಸ್ಟ್ ಆಲ್ ಆರ್ ದೇರ್ ಹೀಗೊಂದು ಟಾಪ್ ಪ್ರಯಾಣ ಹೀಗೊಂದು ಟಾಪ್ ಪ್ರಯಾಣ ಇದು ಒಂದು ಡಿಲಿಟ್ ಮಾಡಲಾಗಿದೆ ಕೈ ಬಿಡಲಾಗಿದೆ ಓಕೆ ರೆಸ್ಟ್ ಆಫ್ ದ ಥಿಂಗ್ಸ್ ಇಫ್ ಇಟ್ ಈಸ್ ದೇರ್ ಯು ಕ್ಯಾನ್ ಸ್ಟಡಿ ದಟ್ ಓನ್ಲಿ ದಿಸ್ ಈಸ್ ಡಿಲಿಟೆಡ್ ಹೀಗೊಂದು ಟಾಪ್ ಪ್ರಯಾಣ ಬಸ್ ಇಸಿಕೋ ಡಿಲಿಟ್ ಕಿಯಾ ಗಯಾ ಇಸ್ಕೋ ಹಮ್ ನಹೀ ಪಡೆಂಗೆ ಔರ್ ಜೋ ಬಿ ಯೇ ಛೋಡ್ಕರ್ ಇಸ್ಕೋ ಛೋಡ್ಕರ್ ಅಗರ್ ಸೆ ಕುಚ್ ಔರ್ ಕಂಟೆಂಟ್ ಆಪ್ಕೆ ಟೆಕ್ಸ್ಟ್ ಬುಕ್ ಮೇ ಹೈ ತೋ ಉಸ್ಕೋ ಪಡ್ನಾ ಹೈ ಇಸ್ಕೋ ಛೋಡ್ಕರ್ ಹೀಗೊಂದು ಟಾಪ್ ಪ್ರಯಾಣ ವಿ ಆರ್ ನಾಟ್ ಗೋಯಿಂಗ್ ಟು ಸ್ಟಡಿ ಓಕೆ ಆ್ಯಂಡ್ ನೆಕ್ಸ್ಟ್ ವಿ ಕ್ಯಾನ್ ಸಿ ಹಿಯರ್ ಪ್ರಪಂಚ ಪ್ರಬಂಧ ರಚನೆ ಪತ್ರ ಲೇಖನ ಮತ್ತು ಗಾದೆಗಳು ಉಳಿಸಿಕೊಳ್ಳಲಾಗಿದೆ ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್ ಓಕೆ ಟೋಟಲಿ ವಿ ಹ್ಯಾಡ್ 120 periods, but 40 periods is reduced due to this situation and you are missing most of number of classes. Now we are getting only 80 periods. We are getting 80 periods. In this, we are going to complete this portion. Are you getting my point, children? Okay. I hope you all have understood. So what are the topics? Which are the chapters are there? Or which are the chapters are not there? Which are the contents are there and which are the contents are not there for our final board exam? Of this academic year 2020-21 for class 10th SSLC Karnataka State Board. I hope you all have understood these concepts of third language Kannada. So wish you all the best of luck, children. Do well. Okay. Do not forget to subscribe our YouTube channel, Evershine Coaching Groups, and click the like button if you have liked our video. And do not forget to comment below how was this session, how was this presentation. Okay. You can present it by writing in the below comment box. ಕೆಳಗಡೆ ಕಾಮೆಂಟ್ ಬಾಕ್ಸ್ ಒಳಗಡೆ ಈಗ ನಿಮ್ಗೆ ಹೆಂಗೆ ಇಷ್ಟ ಆಯಿತು ನಮ್ಮ ಪ್ರೆಸೆಂಟೇಷನ್ ಹೇಗಿತ್ತು ಈ ಸೆಷನ್ ಹೇಗಿತ್ತು ಅದ್ರ ಬಗ್ಗೆ ಸ್ವಲ್ಪ ವಿವರಿಸಿ ಅದ್ರ ಬಗ್ಗೆ ಸ್ವಲ್ಪ ಹೇಳಿ ನಿಮ್ಗೆ ಹೇಗೆ ಅನ್ನಿಸ್ತು ಈ ಸೆಷನ್ ಅಂತ ಓಕೆ ಆ್ಯಂಡ್ ಶೇರ್ ದಿಸ್ ವಿಡಿಯೋ ಈ ವಿಡಿಯೋಗೆ ಆದಷ್ಟು ಬೇರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅವರು ತಿಳ್ಕೊಂಡು ಅವರು ಪ್ಲ್ಯಾನ್ ಮಾಡ್ಕೊಳ್ಳಿ ಏನು ಓದಬೇಕು ಏನು ಓದಬಾರ್ದು ಹೇಗೆ ಓದಬೇಕು ಅನ್ನೋದು ಅವರು ತಿಳ್ಕೊಳ್ಳಿ Okay, share this video, like this video, comment and subscribe. Thank you. Keep watching. Bye.